ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ನಮ್ಮನ್ನು ಪದೇ ಪದೇ ಕಾಡುವಂಥ ಶೀತ, ಕೆಮ್ಮು, ಕಫ ಇದಕ್ಕೆ ಒಂದು ಒಳ್ಳೆ ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಈ ಮನೆಮದ್ದನ್ನು ತಯಾರಿಸಲಿಕ್ಕೆ ನಮಗೆ ಬೇಕಾಗಿರೋದು ಎರಡು ಸಾಮಗ್ರಿ. ಒಂದು ಒಂದೆಲಗ ಎಲೆ, ಇನ್ನೊಂದು ಜೇನುತುಪ್ಪ. ಒಂದೆಲಗದ ಎಲೆ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಇದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಒಂದು ರಾಮಬಾಣ ಈ ಎಲೆ ಅಂತ ಹೇಳ್ಬೋದು. ಓದುವ ಮಕ್ಕಳಿಗೆ ಅಂದರೆ ಶಾಲೆಗೆ ಹೋಗುವ ಮಕ್ಕಳಿಗೆ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಒಂದು 2-3 ಎಲೆಗಳನ್ನು ಕೊಡ್ತಾ ಬಂದರೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಓದಿದ್ದೆಲ್ಲ ನೆನಪಿನಲ್ಲಿ ಉಳಿಯೋದಕ್ಕೆ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ಆಗಿದ್ರೆ ಬನ್ನಿ ಈ ಮನೆ ಮದ್ದನ್ನು ಹೇಗೆ ರೆಡಿ ಮಾಡೋದು ಅಂತ ಇವಾಗ ನೋಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಾಗಿ ಬನ್ನಿ, ಹಾಗಿದ್ರೆ ಈ ಮನೆ ಮದ್ದನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ. ನಮ್ಮ ಮನೆ ಅಂಗಳದಲ್ಲಿ ಒಂದು ಪಾಟ್ನಲ್ಲಿ ನಾವು ನಟ್ಕೊಂಡಿದ್ವಿ ಒಂದೆಲಗ ಎಲೆ. ಬನ್ನಿ ಅದರಿಂದ ಒಂದೆಲಗದ ಎಲೆಯನ್ನು ಸ್ವಲ್ಪ ತೆಗೆದುಕೊಂಡು ಬರೋಣ. ಇವಾಗ ಈ ಒಂದೆಲಗದ ಗಿಡವನ್ನು ಯಾರು ಕೂಡ ಬೆಳೆಸ್ಬೋದು. ಸ್ವಲ್ಪ ನೀರನ್ನು ಹಾಕಿದರೆ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಈ ಗಿಡ. ಈ ಫೋಟಲ್ಲಿ 2 ಗಿಡ ಇದೆ, ಒಂದು ಸೇವಂತಿ ಮತ್ತು ಒಂದೆಲಗ 2 ಕೂಡ ಇದೆ, ಮಿಕ್ಸ್ ಆಗಿದೆ ಇದರಲ್ಲಿ. ನಾನಿಲ್ಲಿ ಚೆನ್ನಾಗಿರುವಂಥ ಒಂದೆಲಗದ ಎಲೆಗಳನ್ನು ಸ್ವಲ್ಪ ತೆಗೆದುಕೊಳ್ತಾ ಇದ್ದೀನಿ. ಈ ಎಲೆಗಳನ್ನು ಯೂಸ್ ಮಾಡೋದಕ್ಕಿಂತ ಮೊದಲು ಚೆನ್ನಾಗಿ ಒಂದ್ಸರಿ ವಾಶ್ ಮಾಡ್ಕೊಳ್ಳಿ, ಯಾಕೆಂದರೆ ಇದರ ಮೇಲೆ ಧೂಳೆಲ್ಲ ಕುಳಿತುಕೊಂಡಿರುತ್ತೆ ಅಲ್ವಾ. ಹಾಗಾಗಿ ನಾನಿಲ್ಲಿ ಎಲೆಗಳನ್ನು ಕೊಯ್ಯಬೇಕಾದ್ರೆ ನನ್ನ ಮಗ ನೋಡಿ, ಚಿಕ್ಕ ಮಗ ನೋಡ್ತಾ ನಿಂತ್ಕೊಂಡಿದ್ದ ನನ್ನನ್ನು. ಅಮ್ಮ ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ವ, ಹಾಗಾಗಿ ಇವಾಗ ಎಲೆಗಳನ್ನು ಚೆನ್ನಾಗಿ ತೊಳೆದುಕೊಂಡು ಈ ಕುಟ್ಟುವ ಕಲ್ಲಿನಲ್ಲಿ ಹಾಗೆ ಸ್ವಲ್ಪ ಜಜ್ಜಿ ಇದರ ರಸವನ್ನು ತೆಗಿಬೇಕಾಗತ್ತೆ. ನಮಗೆ ಈ ಎಲೆಯ ರಸ ಒಂದು ಅರ್ಧ ಟೀ ಸ್ಪೂನ್ ಸಾಕಾಗುತ್ತೆ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಒಂದೆಲಗದ ರಸವನ್ನು ತೆಗಿತಾ ಇದ್ದೀನಿ. ಮತ್ತು ಇದಕ್ಕೆ ನೀರನ್ನು ಸೇರಿಸಲಿಕ್ಕೆ ಹೋಗಬಾರ್ದು. ಇದನ್ನು ಹಾಗೆ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜೇನುತುಪ್ಪ ಆದಷ್ಟು ಪ್ಯೂರ್ ಆಗಿರುವ ಜೇನುತುಪ್ಪವನ್ನು ತೆಗೆದುಕೊಳ್ಳಿ. ಇವಾಗ ಈ 2 ಮಿಶ್ರಣವನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು ನೀವು ಖಾಲಿ ಹೊಟ್ಟೆನಲ್ಲಿ ಒಂದು 4-5 ದಿನ ತೆಗೆದುಕೊಳ್ಬೋದು. ನಿಮಗೆ ಖಾಲಿ ಹೊಟ್ಟೆನಲ್ಲಿ ಬೆಳಿಗ್ಗೆ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅಂದರೆ ದಿನದ ಯಾವುದೇ ಸಮಯದಲ್ಲೂ ಕೂಡ ಇದನ್ನು ತೆಗೆದುಕೊಳ್ಬೋದು, ತೊಂದರೆ ಇಲ್ಲ. ನಾನು ಇದನ್ನು ನನ್ನ ಮಗನಿಗೋಸ್ಕರ ಮಾಡಿರೋದು. ನನ್ನ ದೊಡ್ಡ ಮಗನಿಗೆ ಸ್ವಲ್ಪ ಶೀತ ಕೆಮ್ಮು ಇದೆ, ಹಾಗಾಗಿ ಇದನ್ನು ಮಾಡ್ಕೊಂಡಿರೋದು. ನೀವು ಇದನ್ನು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಶೀತ ಆಗಿದೆ, ಕೆಮ್ಮು ಆಗಿದೆ ಅಂತೇಳಿ ಪದೇ ಪದೇ ಡಾಕ್ಟರ್ನ ಮೊರೆ ಹೋಗೋ ಬದಲು ಈ ರೀತಿ ಮನೆಮದ್ದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಇದರಲ್ಲಿ ನಿಮಗೆ ಕಮ್ಮಿ ಆಗುತ್ತೆ. ಕಮ್ಮಿ ಆಗಿಲ್ಲ ಅಂದರೆ ಡಾಕ್ಟರ್ನ ಒಂದ್ಸರಿ ಕನ್ಸಲ್ಟ್ ಮಾಡ್ಬೋದು. ಇದನ್ನು ಒಂದು ಸ್ಪೂನ್ಗೆ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವಿಲ್ಲಿ, ಇಷ್ಟು ಸಾಕಾಗುತ್ತೆ. ಇದನ್ನು ಇವಾಗ ನಾನು ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವು ಹೇಗೆ ಕುಡಿತಾನೆ ಅಂಥೇಳಿ. ಜೇನುತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಸಿಹಿಯಾಗಿರುತ್ತೆ, ಚೆನ್ನಾಗಿ ಕುಡಿತಾರೆ ಮಕ್ಕಳು. ನಾನಿಲ್ಲಿ ಡ್ರೆಸ್ಸನ್ನು ಹಾಕ್ಕೊಂಡಿದ್ದನ್ನು ನೋಡಿ ನನ್ನ ಚಿಕ್ಕ ಮಗು ಹೋಗೋಣ ಅಂತ ಹೇಳ್ತಾ ಇದ್ದ, ಹಾಗಾಗಿ ನಾನಿಲ್ಲಿ ಡ್ರೆಸ್ಸನ್ನು ತೆಗೆದು ವಾಪಸ್ ನೈಟಿಯನ್ನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.